ಹಾಯ್ ನಮಸ್ತೆ, ನಾನು ನೇತ್ರ ಮಾತಾಡ್ತಾ ಇದ್ದೀನಿ. ಈ ನನ್ನ ಲಾಗಲ್ಲಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಡೈಲಿ ನನ್ನ ರುಟೀನ್ ಸೇಮ್ ಇರುತ್ತೆ. ಸೇಮ್ ಡ್ಯಾನ್ಸ್ ಕ್ಲಾಸ್ ಇರುತ್ತೆ, ಸೇಮ್ ಸಂಗೀತ ಕ್ಲಾಸ್ ಇರುತ್ತೆ, ಹಾಗೆ ಭಗವದ್ಗೀತೆ ಕ್ಲಾಸ್ ಇರುತ್ತೆ, ಶ್ಲೋಕ ಕ್ಲಾಸ್ ಇರುತ್ತೆ, ಜೊತೆಗೆ ನನ್ನ ಪಾರ್ಲರ್ ಕೆಲಸಗಳಿರುತ್ತೆ, ಸೇಮ್ ನಿಮಗೆ ಗೊತ್ತಿರೋ ಹಾಗೆ ಮನೆ ಕೆಲಸ ಇರುತ್ತೆ. ಅದನ್ನು ನಾನು ಡೈಲಿ ನಿಮ್ಮ ಹತ್ರ ಶೇರ್ ಮಾಡಿದ್ರೆ ಚೆನ್ನಾಗಿರಲ್ಲ. ನೋಡಿದ್ದೇ ನೋಡೋಕ್ಕೆ ನಿಮಗೂ ಬೋರ್ ಅನಿಸುತ್ತೆ. ನಾನು ಏನಾದರೂ ಒಂದು ಕೊಡ್ತಿದ್ದೀನಿ ಅಂತ ಹೇಳಿದ್ರೆ ನಿಮಗೆ ಯೂಸ್ ಇದ್ದರೆ ಅದನ್ನು ನೀವು ನೋಡ್ತೀರಾ, ನನಗೂ ಸಪೋರ್ಟ್ ಮಾಡ್ತೀರಾ. ಸುಮ್ಮನೆ ಏಕೆಂದರೆ ಅವ್ರವ್ರದ್ದು ಟೈಮು ಅಂತ ಏನಿರುತ್ತೆ ಅದು ತುಂಬ ಸ್ಪೀಷಿಯಸ್ ಟೈಮ್ ಇದೆ. ಯಾರೊಬ್ರಿಗೂ ಟೈಮ್ ವೇಸ್ಟ್ ಮಾಡೋ ಅಷ್ಟು ಟೈಮ್ ಯಾರ ಹತ್ರನೂ ಇಲ್ಲ ಇವಾಗ. ಏಕೆಂದರೆ ಹೆಲ್ತು ಎಷ್ಟು ಇಂಪಾರ್ಟೆಂಟು, ನಮ್ಮ ಹತ್ರ ಇರೋ ಟೈಮು ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಫೇಲ್ಯೂರ್ಸ್ ಪಕ್ಕ ಇರುತ್ತೆ. ಯಾರು ಟೈಮ್ನ ಕರೆಕ್ಟ್ ಯುಟಿಲೈಸ್ ಮಾಡ್ಕೊತಾರೆ ಅವ್ರಿಗೆ ಲೈಫಲ್ಲಿ ಸಕ್ಸಸ್ ಬೇಗ ಸಿಗುತ್ತೆ. ಅದಕ್ಕೆ ನಿಮ್ಮ ಟೈಮ್ನ ಡೈಲಿ ನನ್ನ ರೂಟೀನ್ ನೋಡೋ ಸಲುವಾಗಿ ಡೈಲಿ ನಾನು ಏನು ಮಾಡ್ತೀನಿ, ಮಾರ್ನಿಂಗ್ ಟು ಮೂನ್ ರೂಟೀನ್ ಅಂತ ಹೇಳಿ ಅದನ್ನು ಅಪ್ಲೋಡ್ ಮಾಡೋದು ಬೇಡ ಅಂತ ಹೇಳಿ ನಾನು ಇವತ್ತು ನಿಮಗೆ ಒಂದು ಸಿರಪ್ ಬಗ್ಗೆ ಹೇಳೋಣ ಅಂತ ಇದ್ದೀನಿ. ಸಿರಪ್ ಆ್ಯಕ್ಚುಲಿ ಇದು ಒನ್ ಆಫ್ ಮೈ ಬೆಸ್ಟ್ ಫ್ರೆಂಡ್ ಮಹಿ ನನಗೆ ಸಜೆಸ್ಟ್ ಮಾಡಿದ್ದು. ತುಂಬ ಒಳ್ಳೆಯ ಸಿರಪ್ಪು, ಕುಡಿಬೋದು ಇದನ್ನು ಅಂತ ಹೇಳಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇದ್ರ ಪರಿಚಯ ನನಗೆ ಬಿಫೋರ್ ಇರಲಿಲ್ಲ. ನೀವು ಜಸ್ಟ್ 5 ರೂಪೀಸ್ ಖರ್ಚು ಮಾಡ್ತೀರಾ ಅಷ್ಟೇ ಒಂದು ಸಿರಪ್ಗೆ. 5 ರೂಪೀಸ್ದು ನೀವು ಒಂದು 3 ಟೈಮ್ಸ್ 4 ಟೈಮ್ಸ್ ತೊಗೊಂಡ್ರೆ ಸಾಕು. ಒಂದು ಸ್ಯಾಚೆಟಲ್ಲಿರೋ ಅಂಥದ್ದು ಒಂದೇ ಟೈಮ್ ತೊಗೊಬೇಕು. ಆಯುರ್ವೇದಿಕ್ ಸಿರಪ್ ಆಗಿದೆ ಇದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಾನು ಆ ಸಿರಪ್ನ ಇವಾಗ ನಿಮಗೆ ತೋರಿಸ್ತೀನಿ, ನಿಮಗೆ ಖುಷಿ ಪಡ್ತೀರ. ಗೊತ್ತಿದ್ದರೆ ಓಕೆ, ನಂತರ ಗೊತ್ತಿಲ್ಲದಿರೋರು ಯಾರು ಇದ್ರಂತ ಹೇಳಿದ್ರೆ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆ ಸಿರಪ್ ಬಂದು ಟಂಟ್ರಾನ್ ಝಂಡು ಸಿರಪ್ ಅಂತ ಹೇಳಿ. ಆ್ಯಕ್ಚುಲಿ ಈ ಸಿರಪ್ ಬಂದು ಜಂಡು ಬಾಂಬ್ ಅಂತ ನಾವು ಚಿಕ್ಕದ್ರಿಂದ ಕೇಳಿದ್ದೀವಿ ಅಲ್ವಾ. ತಲೆನೋವು ಬಂದಂದ್ರೂ ಈವನ್ ಅಡ್ವರ್ಟೈಸ್ಮೆಂಟಲ್ಲೆಲ್ಲ, ಟಿ ವಿ ಅಡ್ವರ್ಟೈಸ್ಮೆಂಟಲ್ಲೆಲ್ಲ ನಾವು ಅದನ್ನೇ ಕೇಳಿದ್ದೀವಿ, ಜಂಡು ಅಂತ ಹೇಳಿ. ಸೊ ಇವರು ಆಯುರ್ವೇದಿಕ್ ಮೆಡಿಸನ್ ಅವರು ಕಾಫ್ ಆ್ಯಂಡ್ ಸಿರಪ್ಗೆ ಅಂತ ಹೇಳಿ ಜಂಡು ಕಂಪನಿಯಿಂದನೇ ಇದನ್ನು ಬಿಟ್ಟಿದ್ದಾರೆ. ಹೇಗೆ ಅಂತ ಹೇಳಿದ್ರೆ ಇದರಲ್ಲಿ ಹನಿ ಇದೆ, ಶುಂಠಿ ಇದೆ, ಮತ್ತು ಚಕ್ಕೆ ಇದೆ, ಅರಿಶಿನ ಇದೆ, ಮತ್ತು ಫ್ಲವರ್ಸ್ ಇದೆ, ಮಿಂಟ್ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದನ್ನೆಲ್ಲ ತಂದು ನಾವು ರೆಡಿ ಮಾಡಿಕೊಂಡು ಇದನ್ನು ನಾವು ಕುಡಿತೀವಿ ಅಂತ ಹೇಳಿದ್ರೆ ಸಿಕ್ಕಾಬಟ್ಟೆ ಲೇಟ್ ಆಗುತ್ತೆ. ಸೊ ಎಲ್ಲ ಒಂದರಲ್ಲಿರೋ ಅಂಥದ್ದನ್ನೇ ಒಂದು ಸಿರಪ್ಪು ತುಂಬ ಚೆನ್ನಾಗಿದೆ. ಏಕೆಂದರೆ ಇಲ್ಲೇ ಬರೆದಿದ್ದಾರೆ ನೋಡಿ, ಹೆಲ್ತ್ ಎಕ್ಸ್ಪರ್ಟ್ ಫಾರ್ ಎ ಚೇಂಜಿಂಗ್ ಲೈಫ್ ಅಂತ. ಹೆಲ್ತ್ ಎಕ್ಸ್ಪರ್ಟ್ ಫಾರ್ ಎ ಚೇಂಜಿಂಗ್ ಲೈಫ್ ಅಂತ. ಸೀರಿಯಸ್ಲಿ ಇದೆ ಹೆಲ್ತ್ ಎಕ್ಸ್ಪರ್ಟನ್ನೇ. ಹೇಗೆ ಅಂತ ಹೇಳಿದ್ರೆ ನನಗೆ ಸ್ವಲ್ಪ ನಂದು ಕೋಲ್ಡ್ ಬಾಡಿ. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಸ್ವಲ್ಪ ಡಯಟ್ ಎಲ್ಲ ಜಾಸ್ತಿ ಫಾಲೋ ಮಾಡ್ತಿರ್ತೀನಿ, ರಾ ವೆಜಿಟೇಬಲ್ಸ್ ಎಲ್ಲ ತಿಂತಿರ್ತೀನಿ. ಸೊ ಬೇಗ ನನಗೆ ಹೇಗೆ ಅಂದರೆ ಸ್ವಲ್ಪ ಕೋಲ್ಡ್ ಬೇಗ ಆಗಿಬಿಡುತ್ತೆ ನನಗೆ. ಎಲ್ಲಾದರೂ ಬೇರೆ ಕಡೆ ನೀರು ಕುಡಿದ್ರೆ ಅಥವಾ ಯಾರಾದರೂ ಬಂದರೂ ಸ್ನೀಸ್ ಮಾಡಿದ್ರೆ ಅಥವಾ ನನ್ನ ಮುಂದೆ ಬಂದು ಯಾರಾದರೂ ಕೆಮ್ಮಿರೋರು ಬಂದರೆ, ಅಥವಾ ನಿಮಗೆ ಗೊತ್ತು ನನ್ನ ವರ್ಕ್ ಹೇಗೆ ಅಂತ ಹೇಳಿದ್ರೆ ಫೇಸ್ ಟು ಫೇಸ್ ತುಂಬ ನಿಯರ್ ಹೋಗಿ ನಾವು ವರ್ಕ್ ಮಾಡ್ತೀವಿ. ಅವ್ರಿಗೇನಾದರೂ ಕೋಲ್ಡ್ ಆ್ಯಂಡ್ ಕಾಫ್ ಸಿಮ್ಟಮ್ಸ್ ಇತ್ತಂತ ಹೇಳಿದ್ರೆ ಬೇಗ ನನಗೆ ಅಟ್ಯಾಕ್ ಆಗುತ್ತೆ. ಮುಂಚೆ ಎಲ್ಲ ನಾನು ಹೆಲ್ತಿ ಫುಡ್ನ ತಗೊಳ್ತಾ ಇರಲಿಲ್ಲ, ಡಯಟ್ ಫುಡ್ ತಗೊಳ್ತಿರ್ಲಿಲ್ಲ ಆವಾಗ. ಮತ್ತು ವರ್ಕೌಟ್ ಕೂಡ ನಾನು ಮಾಡ್ತಾ ಇರಲಿಲ್ಲ, ಏಕೆಂದರೆ ಸಮ್ ಆಫ್ ರೀಸನ್ಸ್ ನನಗೆ ಯಾವುದೂ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆವಾಗ ನನಗೆ ಚಳಿ ಬಂತಂತ ಹೇಳಿದ್ರೆ 4-5 ಬ್ಲ್ಯಾಂಕೆಟ್ಸ್ ಬೇಕಿತ್ತು ನನಗೆ. ಏಕೆಂದರೆ ಇಮ್ಯುನಿಟಿ ಪವರ್ ಅಷ್ಟು ಇರಲಿಲ್ಲ ನನಗೆ, ಸ್ಟ್ರೆಂತ್ ಇರಲಿಲ್ಲ, ಚಳಿ ಸಹಿಸೋಕ್ಕಾಗ್ತಿರ್ಲಿಲ್ಲ. ಬಿಸಿಲಿಗೆ ಹೋದ್ರಂತೂ ಮೈಯೆಲ್ಲ ಫುಲ್ಲು ಹೆಂಗೆ ಅಂದರೆ ಫುಲ್ಲು ಉರಿ ಸ್ಟಾರ್ಟ್ ಆಗಿಬಿಡ್ತಿತ್ತು. ಸ್ಕಿನ್ ಎಷ್ಟು ಬರ್ನಿಂಗ್ ಫೀಲ್ ಆಗ್ತಿತ್ತು ಅಂತ ಹೇಳಿದ್ರೆ ನಿಲ್ಲಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಮಳೆಗಾಲದಲ್ಲಿ ಮಳೆಯಲ್ಲಿ ನೆನೆಯೋಕ್ಕಾಗ್ತಾ ಇರಲಿಲ್ಲ, ನಿಂತಿದ್ರೆ ಫುಲ್ ಗಡ ಅಂತ ಮಾಡ್ತಾಯಿದ್ದೆ. ಅಷ್ಟು ಇಮ್ಯುನಿಟಿ ಪವರ್ ಫುಲ್ ಲಾಸ್ ಆಗಿತ್ತು ನನಗೆ. ಫುಲ್ ಲಾಸ್ ಆಗಿತ್ತು. ಸೊ ಕ್ರಮೇಣ ನಾನು ಡಯಟ್ ಫುಡ್ಡು ಹಾಗೆ ಹೆಲ್ತಿ ಫುಡ್ನ ತೊಗೊಳ್ತಾ ಹೆಲ್ದಿ ಲೈಫ್ ಸ್ಟೈಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಹಾಗೆ
ಸ್ವಲ್ಪ ವರ್ಕೌಟ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಕೂಡ ಸ್ಟ್ರೆಂತ್ ಅದೇ ನನ್ನ ಇಮ್ಯುನಿಟಿ ಪವರ್ ಕೂಡ ರೈಸ್ ಆಯಿತು. ಈವನ್ ನನಗೆ ಬ್ಲಡ್ ತುಂಬ ಕಡಿಮೆ ಇರ್ತಿತ್ತು ಯಾವಾಗ್ಲೂ. ಸರಿಯಾಗಿ ಊಟ ತೊಗೊಳ್ತಾ ಇರಲಿಲ್ಲ, ಊಟದ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರಲಿಲ್ಲ. ಮುದ್ದೆ ತಿಂದರೆ ಮುದ್ದೆನೇ, ಅನ್ನ ತಿಂದರೆ ಅನ್ನನೇ. ಅವತ್ತು ಏನು ತರಕಾರಿ ತಿಂತಾ ಇರಲಿಲ್ಲ, ಯಾವ್ದಾದ್ರು ತಿಳಿ ಸಾಂಬಾರು ಇದ್ರೂ ಅದರಲ್ಲೇ ಹೋಲ್ ಡೇ ಅನ್ನ ತಿಂದ್ಬಿಟ್ಟು ಮುದ್ದೆ ತಿಂದ್ಬಿಟ್ಟು ಸುಮ್ಮನೆ ಆಗ್ತಾಯಿತ್ತು, ಆ ಥರ ಇರ್ತಾಯಿತ್ತು. ಸೊ ಯಾವಾಗ ಫುಡ್ ಇಂಟೇಕು, ವರ್ಕೌಟು, ವಾಟರ್ ಇಂಟೇಕ್ ಎಲ್ಲ ಕರೆಕ್ಟಾಗಾಯಿತು, ಆವಾಗ ಬಾಡಿ ಸ್ಟೇಬಲ್ ಬಂದಾದಮೇಲೆ ಇವಾಗ ಅಷ್ಟು ಈಸಿಯಾಗಿ ಬಾಡಿ ವೀಕ್ ಇಲ್ಲ. ಬಟ್ ನಾವು ತುಂಬ ಕ್ಲೋಸಾಗಿ ವರ್ಕ್ ಮಾಡ್ತೀವಿ. ನಿಮಗೆ ಗೊತ್ತು, ನನ್ನ ಕ್ಲೈಂಟ್ಸಿಗೆ ನಾವು ಒಂದು ಐಬ್ರೋಸ್ ಮಾಡ್ತೀವಿ ಅಂತ ಹೇಳಿದ್ರೆ ಏನಿಲ್ಲ ಅಂದರೆ ಒಂದು 10 ಸೆಂಟಿಮೀಟರ್ 15 ಸೆಂಟಿಮೀಟರ್ಸಲ್ಲಿ ನಾವು ವರ್ಕ್ ಮಾಡ್ತಾ ಇರ್ತೀವಿ, ಇಲ್ಲಿಂದ ಹಿಂಗೆ ಬಗ್ಗೆ ನಾವು ಮಾಡಬೇಕಾದ್ರೆ. ಸೊ ಆ ಮೂಮೆಂಟಲ್ಲಿ ಅವ್ರಿಗೆ ಏನಾದರೂ ಸಿಮ್ಟಮ್ಸ್ ಇತ್ತು ಅಂತ ಹೇಳಿದ್ರೆ ಡೈರೆಕ್ಟ್ ನಮಗೆ ಅಟ್ಯಾಕ್ ಆಗುತ್ತೆ. ಹಾಗಂತ ನಾವು ಯಾವಾಗಲೂ ಹಾಸ್ಪಿಟಲ್ಗೆ ಹೋಗೋಕ್ಕಾಗಲ್ಲ. ಇಂಗ್ಲೀಷ್ ಮೆಡಿಸನ್ಸ್ನ ತೊಗೊಳೋದಕ್ಕೆ ಮನಸ್ಸೊಪ್ಪಲ್ಲ. ಹೇಗಪ್ಪ ಏನೋ ಹೇಗೆ ತೊಗೊಳ್ಳೋದು ಅನ್ನೋದು ಫೀಲ್ ಬರುತ್ತೆ. ಸೊ ಆವಾಗ ನನಗೆ ಇದ್ರ ಬಗ್ಗೆ ಸಿಕ್ತು ಮಾಹಿತಿ. ಇದು ಬಂದು ಜೆಂಡು ಕಾಫ್ ಸಿರಪ್ ಅಂತ ಹೇಳಿ. ನಿಮಗೆ ಇದನ್ನು ಕೆಮ್ಮಿದ್ರೂ ತೊಗೊಳ್ಳಿ. ನನಗೆ ಬೇರೆ ಯಾವುದಾದ್ರೂ ಇಂಗ್ಲೀಷ್ ಸಿರಪ್ಪು ಮತ್ತು ಟ್ಯಾಬ್ಲೆಟ್ಸು, ಈವನ್ ಇಂಜೆಕ್ಷನ್ವರೆಗೂ ಹೋಗಿದ್ದೀನಿ ನಾನು. ಅಷ್ಟು ಕೆಮ್ಮೆಲ್ಲ ತುಂಬ, ಒಂದು ಸರಿ ಬಂದರೆ 3 ಮಂತ್ಸ್ 4 ಮಂತ್ಸು ನನಗೆ ಹೋಗ್ತಾ ಇರಲಿಲ್ಲ. ಮೇಯ್ನ್ ನನಗೆ ವಾಟರ್ ಇನ್ಫೆಕ್ಷನ್ಸೇ ಜಾಸ್ತಿ ಆಗ್ತಾ ಇದ್ದಿದ್ದು. ಯಾಕೆಂದರೆ ಬೇರೆ ಕಡೆ ಎಲ್ಲೂ ವಾಟರ್ ಕುಡಿಯೋಲ್ಲ. ಇನ್ ಕೇಸ್ ಕುಡಿಯೋ ಸಂದರ್ಭ ಬಂದು ನಾನು ಕುಡಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ 3 ಮಂತ್ಸ್ ನಾನು ಕೆಮ್ಮಿಂದನೇ ಇರಬೇಕಿರ್ತಿತ್ತು. ಸೊ ಇದೆಷ್ಟು ಯೂಸ್ ಆಗಿದೆ ಅಂತ ಹೇಳಿದ್ರೆ, ಇದು ಜಸ್ಟ್ 5 ರೂಪಿ ಅಷ್ಟೇ. ನೀವು ಇದನ್ನು ಯೂಸ್ ಮಾಡಿ, ಕಾಫ್ ಇದ್ರೂ ಅಷ್ಟೇ ಯೂಸ್ ಮಾಡಿ. ಚಿಕ್ಕ ಮಕ್ಕಳಿಗೂ ಕೊಡ್ಬೋದು, ದೊಡ್ಡವ್ರಿಗೂ ಕೊಡ್ಬೋದು, ಎಲ್ಲರಿಗೂ ಕೊಡ್ಬೋದು. ಡೈಲಿ 3 ಕುಡಿಬೋದು ನೀವು, ಬೆಳಗ್ಗೆ 1, ಮಧ್ಯಾಹ್ನ 1, ರಾತ್ರಿ 1. ಜೆಂಡು ಆಯುರ್ವೇದಿಕ್ ಕಾಫ್ ಸಿರಪ್ ಅಂತ ಹೇಳಿ. ಇದನ್ನು ನೀವು ಯಾವುದೇ ಮೆಡಿಕಲಲ್ಲಿ ಹೋಗಿ ಕೇಳಿದ್ರೂ ಅವೈಲಬಲ್ ಇರುತ್ತೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಧೈರ್ಯವಾಗಿ ಕುಡಿಬೋದು. ಹಾಗೂ ಏನಾದರೂ ನಿಮಗೆ ನನ್ನ ಮಾತು ನಂಬೋಕ್ಕೆ ಕಷ್ಟ ಆಗುತ್ತೆ, ಇವ್ರ ಮಾತನ್ನ ನಂಬಿ ಹೇಗಪ್ಪ ನಾವು ಕುಡಿಯೋದು ಇದನ್ನು ಅಂತೆಲ್ಲ ನಿಮಗೆ ಫೀಲ್ ಇತ್ತಂತ ಅಂದರೆ ಒಂದ್ಸರಿ ಇದನ್ನೇ ತೊಗೊಂಡೋಗಿ ನಿಮ್ಮ ಡಾಕ್ಟರ್ಸ್ನ ಕೇಳಿ. ನಿಮ್ಮ ಒಂದು ಡಾಕ್ಟರ್ ಯಾರಿರುತ್ತೆ, ಫ್ಯಾಮಿಲಿ ಡಾಕ್ಟರು, ಅವ್ರಿಗೋಗಿ ಹೇಳಿ ಇದನ್ನು ಕುಡಿಬೋದಾ ಅಥವಾ ಎಷ್ಟು ಕುಡಿಬೋದು ಅಂತ. ಆ್ಯಕ್ಚುಲಿ ಡಾಕ್ಟರ್ ಸಜೆಷನಿಂದನೇ ಕುಡಿಬೇಕನ್ಸಿದ್ರೆ ಕುಡೀರಿ, ಇಲ್ಲ ನನ್ನ ಮಾತು ನಂಬೋದು ಅಂತ ನಿಮ್ಗೆ ಅನಿಸಿದ್ರೆ ನಂಬಿ ಕುಡೀರಿ. 3 ಕುಡೀರಿ ಸಾಕು. ಅಂದರೆ ಕುಡ್ದಾದ್ಮೇಲೆ ನೀರು ಕುಡಿಯೋದಕ್ಕೆ ಹೋಗಬೇಡಿ, ಹಾಗೆ ಊಟ ತಿನ್ನೋದಕ್ಕೆ ಹೋಗಬೇಡಿ. ಫಸ್ಟು ನೀವು ಊಟ ಮುಗಿಸ್ಕೊಳ್ಳಿ, ನೀರು ಮುಗಿಸ್ಕೊಳ್ಳಿ, ಆಮೇಲೆ ಇದನ್ನು ಕುಡೀರಿ. ಗಂಟ್ಲನ್ನು ಹಾಗೆ ಖಾಲಿ ಬಿಡಿ, ಇದ್ರ ಜೊತೆಗೇ ಖಾಲಿ ಬಿಡಿ, ಇದ್ರ ಮೇಲೆ ಏನೂ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಮಧ್ಯಾಹ್ನ ಹಾಗೆ ಮಾಡಿ. ನೈಟ್ ಇನ್ನೂ ಬೆಸ್ಟ್ ಅಂತ ಹೇಳಿದ್ರೆ, ಎಲ್ಲ ಆಗಿ ಮಲ್ಗೋ ಟೈಮಲ್ಲಿ 5 ಮಿನಿಟ್ಸ್ ಬಿಫೋರ್ ಇದನ್ನು ತೊಗೊಂಡು ಮಲ್ಕೊಳ್ಳಿ. ತುಂಬ ಚೆನ್ನಾಗಿ ರಿಲೀಫ್ ಆಗುತ್ತೆ. ಇದನ್ನು ಯೂಸ್ ಮಾಡಿರೋರು ಯೂಸಸ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮಾಡದೇ ಇರೋರು ಮಾಡಿ ಹೇಳಿ ಹೇಗೆ ಅನಿಸ್ತು ಅಂತ ಹೇಳಿ. ಓಕೆ, ನಾನಂತೂ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಯುರ್ವೇದಿಕ್ ಅಲ್ವಾ, ಸೊ ಈಸಿಯಾಗಿ ನಂಬೋದು, ಏನು ತೊಂದರೆ ಇಲ್ಲ. ಮತ್ತು ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಬೇಕು ನಾನು. ಈ ಸಿರಪ್ನ ತೊಗೊಳ್ಬೇಕಾದ್ರೆ ನೀವು ಭಯ ಪಡಬೇಕಾಗಿರೋದು ಒಂದೇ ವಿಷಯಕ್ಕೆ, ಡೇಟ್ ಎಕ್ಸ್ಪೈರಿ ಆದರೆ ಮಾತ್ರ. ಡೇಟ್ ಮಾತ್ರ ನೋಡ್ಕೊಂಡು ತೊಗೊಳ್ಳಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನೋಡಿ, ಇಲ್ಲಿರುತ್ತೆ ಡೇಟ್ ಎಕ್ಸ್ಪೈರಿ ಡೇಟು, ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲಿರುತ್ತೆ. ಅದು ಒಂದನ್ನು ಮಾತ್ರ ನೀವು ತುಂಬ ಕಾನ್ಸಂಟ್ರೇಷನ್ ಮಾಡಿ ನೋಡಿಕೊಂಡೇ ತೊಗೊಬೇಕು. ನೆಗ್ಲೆಕ್ಟ್ ಮಾಡಿ ತೊಗೊಬೇಡಿ. ನೀವು ಭಯ ಪಡಬೇಕಾಗಿರೋದು ಡೇಟ್ ಎಕ್ಸ್ಪೈರಿ ಆದರೆ ಮಾತ್ರ. ಅದರ್ವೈಸ್ ಕಣ್ಣು ಮುಚ್ಕೊಂಡು ಕುಡಿಬೋದು ಇದನ್ನು. ಏನಿಲ್ಲ, ಕೆಮ್ಮು, ಶೀತ ಅಥವಾ ಕಫ, ಥ್ರೋಟ್ ಇನ್ಫೆಕ್ಷನ್ ಆದ್ರೇ ಕುಡಿಬೇಕಂತ ಏನಿಲ್ಲ. ಇನ್ನೊಂದು ಮಾತು ಹೇಳ್ತೀನಿ, ನೀವು ಚೆನ್ನಾಗಿ ನಾನ್ ವೆಜ್ ತಿಂದಿರ್ತೀರಾ ಅಂತ ತಿಳ್ಕೊಳ್ಳಿ, ಅಥವಾ ಏನಾದರೂ ಜ್ಯೂಸ್ ಕುಡ್ದು ಬಂದಿರ್ತೀರಾ, ಅಥವಾ ಕೋಲ್ಡ್ ಐಟಮ್ಸು, ಫ್ರಿಡ್ಜ್ ಐಟಮ್ಸು, ಆ ಥರದ್ದು ಏನಾದರೂ ಐಸ್ ಐಟಮ್ಸ್ ಏನಾದರೂ ತಿಂದಿರ್ತೀರಾ, ಲೇಟ್ ಈವ್ನಿಂಗ್ ನೀವು ತಿಂದಿರ್ತೀರಾ ಅಥವಾ ನೈಟ್ ತಿಂದಿರ್ತೀರಾ ಅಂತ ಇಟ್ಕೊಳ್ಳಿ. ಅಥವಾ ಹೊರಗಡೆ ಪಾನಿಪುರಿ, ಗೋಬಿ ಮಂಚೂರಿ, ಅದು ಇದು ಸಮೋಸ ಎಲ್ಲ ಫ್ರೈಡ್ ಫುಡ್ಸ್ನ ನೀವು ಹೊರಗಡೆ ಜಂಕ್ ಫುಡ್ನ ತಿಂದಿರ್ತೀರ ಅಂತ ಇಟ್ಕೊಳ್ಳಿ. ನೈಟ್ ನೀವು ಮನೆಗೆ ಬಂದಾಗ ಇದನ್ನೊಂದು ನೈಟು ಕುಡಿದು ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಎದ್ದು ಗಂಟಲು ಕೆರೆತ ಬರೋದಾಗಲಿ, ಅಥವಾ ಗಂಟಲು ನೋವು ಆಗೋದಾಗಲಿ, ಅಥವಾ ಹೊರಗಡೆ ಏನಾದರೂ ಮಿಸ್ಸಾಗಿ ನೀರು ಕುಡಿದಿರ್ತೀರ, ಆವಾಗಲೂ ಅಷ್ಟೇ ನೈಟ್ ಬಂದು ಇದೊಂದನ್ನು ಕುಡಿದು ಮಲ್ಕೊಳ್ಳಿ. ಆವಾಗ ಏನೂ ಪ್ರಾಬ್ಲಮ್ ಆಗಲ್ಲ. ಹಂಗಂತ ತುಂಬ ಹೆವಿನೂ ಬೇಡ, ಡೈಲಿ ತಿನ್ನಬೇಕು, ಡೈಲಿ 3 ಟೈಮ್ಸ್ ತಿನ್ನಬೇಕು ಅನ್ನೋ ಥರ ಅಲ್ಲ. ಡಿಪೆಂಡ್ಸು, ಅವತ್ತಿಂದು ಫುಡ್ಡು ಹೇಗಿರುತ್ತೆ, ನಿಮ್ಮ ಹೆಲ್ತ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿದ್ದನ್ನು ಆರಾಮಾಗಿ
ಮನೇಲಿ ಇಟ್ಕೊಳ್ಳಿ, ತುಂಬ ಒಳ್ಳೇದಿದು. ಮತ್ತು ಇನ್ನೇನು ಹೇಳಿದ್ರ ಬಗ್ಗೆ ಅಷ್ಟೇ, ನನಗೆ ಗೊತ್ತಿರೋದಿಷ್ಟೇ. ನಿಮ್ಗೇನಾದ್ರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಥ್ಯಾಂಕ್ ಯು.